ಸದ್ಯದ ಪರಿಸ್ಥಿತಿಯಲ್ಲಿ ದೇಶದಲ್ಲಿ ಬಹುದೊಡ್ಡ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ ಒಂದು ದೇಶ ಒಂದು ಚುನಾವಣೆ. ಈ ಒಂದು ದೇಶ ಒಂದು ಚುನಾವಣೆ ವಿಚಾರ ಇತ್ತೀಚೆಗೆ ನಮಗೆಲ್ಲ ಹೊಸದಾಗಿ ಕೇಳಿದ್ರು ಕೂಡ ಇದು ದೇಶಕ್ಕೇನು ಹೊಸದಾಗಿಲ್ಲ. ಈ ವಿಚಾರ ಮೊದಲ ಸಾರ್ವತ್ರಿಕ ಚುನಾವಣೆ ನಡೆದಂತಹ 1952 ಹಾಗೂ 1957 ಚುನಾವಣೆಗಳಲ್ಲಿ ದೇಶದಾದ್ಯಂತ ಏಕಕಾಲಕ್ಕೆ ವಿಧಾನಸಭೆ ಹಾಗೂ ಲೋಕಸಭೆಗೆ ಒಟ್ಟೊಟ್ಟಿಗೆ ಚುನಾವಣೆ ನಡೆದಿದ್ದನ್ನ ಈ ದೇಶದ ಇತ್ತೀಚೆಗೆ ಅಂದ್ರೆ 2004 ನಡೆದಂತಹ ಚುನಾವಣೆ ಕೂಡ ಏಕಕಾಲಕ್ಕೆ ಲೋಕಸಭೆ ಮತ್ತು ವಿಧಾನಸಭೆಯನ್ನು ನೋಡಿದ್ದೀವಿ. ಹಾಗೂ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿಗಳು ಕೂಡ ಏಕಕಾಲಕ್ಕೆ ನಡೆಯಿತು. ಇವತ್ತಿನ ಪರಿಸ್ಥಿತಿಯಲ್ಲಿ ಒಂದು ದೇಶ ಒಂದು ಚುನಾವಣೆ ತುಂಬಾ ಅತ್ಯಗತ್ಯವಾಗಿರಬೇಕು. ಈ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಗಳು ತುಂಬಾ ಒಳ್ಳೆಯ ನಿರ್ಧಾರವನ್ನು ತಗೊಳ್ತಾರೆ ಅಂತ ನಾವು ಪ್ರಜ್ಞಾವಂತರು ಭಾವಿಸಿಕೊಂಡಿದ್ದೇವೆ. ಏಕೆಂತ ಹೇಳಿದ್ರೆ ಈ ಚುನಾವಣೆಗಾಗಿನೇ ಸಾಕಷ್ಟು ಸರ್ಕಾರಿ ಯಂತ್ರಗಳು ನಿಷ್ಕ್ರಿಯವಾಗಿ ಸಾಮಾಜಿಕ ಕಾರ್ಯಕ್ರಮದಲ್ಲಿ ವಿಮುಖರಾಗಿದ್ದನ್ನು ನಾವು ನೋಡ್ತೀವಿ. ಚುನಾವಣೆ ಹಿಡಿದುಕೊಂಡು 6-7 ತಿಂಗಳ ಕಾಲ ಇವತ್ತು ಯಾವುದೇ ಸಾರ್ವಜನಿಕರ ಅಥವಾ ಸರ್ಕಾರದ ಅಭಿವೃದ್ಧಿ ಕೆಲಸಗಳು ಕುಂಠಿತವಾಗ್ತವೆ. ಯಾಕೆಂತ ಹೇಳಿದ್ರೆ ಚುನಾವಣೆ ತಯಾರಿ, ಚುನಾವಣೆ ನಡೆಸತಕ್ಕಂತಹ ಮಾತ್ರ ಜವಾಬ್ದಾರಿ ಅವರ ಮೇಲಿರುತ್ತೆ. ಅರ್ಧ ಜನ ಕೆಲಸ ಮಾಡದಿದ್ರೂ ಕೂಡ ಚುನಾವಣೆ ನೆಪದಲ್ಲಿ ಆ ಒಂದು ಕಾರಣದಿಂದ ವಿಮುಖರಾಗ್ತಾರೆ. ಇದು ಒಂದು ಪಾಯಿಂಟ್ ಆಫ್ ವ್ಯೂ. ಇನ್ನೊಂದು ವಿಚಾರದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಈಗ ಒಂದೇ ಚುನಾವಣೆ ಬಾರಿ ನಡೆಯೋದ್ರಿಂದ ಒಂದೇ ಖರ್ಚಿನಲ್ಲಿ ಎಲ್ಲಾ ಚುನಾವಣೆಯ ಕೆಲಸ ಕಾರ್ಯಗಳು ಹೋಗ್ತವೆ. ಹಾಗಾಗಿ ದೇಶದ ಆರ್ಥಿಕ ವೆಚ್ಚ ಕಡಿಮೆಯಾಗಿ ದೇಶ ಇನ್ನಷ್ಟು ಉದ್ಯೋಗಕ್ಕೆ ಬೆಳೆಯಲಿಕ್ಕೆ ಕಾರಣ ಆಗ್ತದೆ. ಚುನಾವಣೆ ವೆಚ್ಚ ತಗ್ಗಿ ಮತ್ತು ಈ ಒಂದು ಅಧಿಕಾರಿ ವರ್ಗಗಳು ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗೋದನ್ನು ನಿಂತು ಇವತ್ತು ರಾಜ್ಯ ಪ್ರಗತಿ, ರಾಜ್ಯ ಮತ್ತು ದೇಶಗಳು ಪ್ರಗತಿಯತ್ತ ದಾಪಕರಾಗಬೇಕು ಅಂತ ಹೇಳಿದ್ರೆ ಒಂದು ದೇಶ ಒಂದು ಚುನಾವಣೆ ತುಂಬಾ ಅತ್ಯಗತ್ಯವಾಗಿದೆ. ಮತ್ತು ಇದು ರಾಜಕೀಯ ಪಕ್ಷಗಳು ಮತ್ತು ಅಭ್ಯರ್ಥಿಗಳಿಗೂ ಕೂಡ ಇದು ಒಂದು ರೀತಿ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡೋದ್ರ ಜೊತೆಗೆ ಭ್ರಷ್ಟಾಚಾರವನ್ನು ಕಡಿಮೆ ಮಾಡಲಿಕ್ಕೆ ನಾವು ಮೂಲ ಕಾರಣ ಆಗುತ್ತೆ ಅಂತ ನಾನು ಭಾವಿಸ್ಕೊತೀನಿ. ಯಾಕೆಂತ ಹೇಳಿದ್ರೆ ಎಲ್ಲರೂ ಕೂಡ ಅವರವರ ಕ್ಷೇತ್ರಗಳಲ್ಲಿ ಚುನಾವಣೆಯಲ್ಲಿ ಬ್ಯುಸಿ ಆಗೋದ್ರಿಂದ ಡೆಲ್ಲಿಯಿಂದ ಬಂದು ಇಲ್ಲಿ ಯಾರು ಕೂಡ ಪ್ರಚಾರ ಮಾಡ್ಲಿಕ್ಕೆ ಹೋಗೋದಿಲ್ಲ, ಇನ್ನೊಬ್ಬರು ಇನ್ನೊಂದು ಕ್ಷೇತ್ರಕ್ಕೆ ಹೋಗೋದಿಲ್ಲ. ಹಾಗೆ ಇಲ್ಲಿ ಸೋತು ಇನ್ನೊಂದು ಚುನಾವಣೆಗೆ ಅಥವಾ ಇಲ್ಲಿ ಗೆದ್ದು ಇನ್ನೊಂದು ಚುನಾವಣೆಗೆ ಪ್ರತಿಸ್ಪರ್ಧೆ ಮಾಡಬೇಕು, ರಾಜೀನಾಮೆಗಳು ಎಂದು ಈ ಹಲವಾರು ರಾಜಕೀಯ ತೊಂಬರಾಟದ ಈ ಪ್ರಕ್ರಿಯೆಗಳು ನಿಲ್ಲುತ್ತೆ. ಜೊತೆಗೆ ಈ ಕುರುಡು ಕಾಂಚನ